ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಅಪ್ಡೇಟ್ಸ್ ಎಜುಕೇಶನಲ್ ಯೂಟ್ಯೂಬ್ ಚಾನಲ್ ಕೆಸೆಟ್ 2022 ಅಪ್ಡೇಟ್ಗೆ ನಿಮಗೆ ಸ್ವಾಗತ. ಗೈಸ್, ಸಾಕಷ್ಟು ಜನ ವಿದ್ಯಾರ್ಥಿಗಳು ಮಾಪಪ್ ರೌಂಡ್ ಆಗಿರ್ಬೋದು, ಕ್ಯಾಜುವಲ್ ವೇಕೆನ್ಸಿ ರೌಂಡ್ಗೋಸ್ಕರ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾನೆ ಇದ್ದೀರಾ. ಅಂದರೆ ನಿಮ್ಗೆ ಎಕ್ಸ್ಟ್ರಾ ರೌಂಡು, ಥರ್ಡ್ ರೌಂಡ್ ಆದಮೇಲೆ ನೆಕ್ಸ್ಟ್ ಒಂದು ಫೋರ್ತ್ ರೌಂಡ್ಗೋಸ್ಕರ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಿದ್ದೀರಾ. ಸಾಕಷ್ಟು ಜನ ವಿದ್ಯಾರ್ಥಿಗಳಲ್ಲಿ ಇದರಲ್ಲಿ ತುಂಬ ಕನ್ಫ್ಯೂಷನ್ಸ್ ಆದರೆ ಇದ್ದಾವೆ. ಏನಂತ ಅಂದರೆ, ಇವರಿಗೆ ಯಾರೊಂದು ಪಾಲ್ಗೊಳ್ಬೋದು ಈ ಒಂದು ರೌಂಡ್ಗೆ ಅಂತ, ಇಲ್ಲಿ ಯಾರು ಪಾಲ್ಗೊಳ್ಬೋದು ಅನ್ನೋದನ್ನು ಇಲ್ಲಿ ಕ್ಲಿಯರ್ ಕಟ್ಟಕ್ಕೆ ಅವ್ರು ಕೊಟ್ಟಿದ್ದಾರೆ, ಅದನ್ನು ತಿಳಿಸ್ಕೊಡ್ತೀನಿ. ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ಲ ಒಂದು ಲೈಕ್ ಮಾಡ್ಕೊಬಿಡಿ. ನೋಡಿ, ಇಲ್ಲಿ UGCET 2022 ಅಭ್ಯರ್ಥಿಗಳಿಗೆ ಕ್ಯಾಜುವಲ್ ಖಾಲಿ ಸುತ್ತಿ. ನೋಡಿ, ಇಲ್ಲಿ ಕ್ಯಾಜುವಲ್ ರೌಂಡ್ ಒಂದು ನೋಟಿಫಿಕೇಶನ್ ಆದರೆ ರಿಲೀಸ್ ಮಾಡಿದ್ದಾರೆ. ನೋಡಿ, ಇದರಲ್ಲಿ ಏನಂತ ಮೆನ್ಷನ್ ಮಾಡಿದ್ದಾರೆ ಅಂದರೆ, 2022 ಸಾಲಿಗೆ ಇಂಜಿನಿಯರಿಂಗ್ ಸೀಟು ಹಂಚಿಕೆಗೆ November 30 ಕೊನೆಯ ದಿನವಾಗಿದ್ದು, ಎರಡನೇ ಮುಂದುವರಿದ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶವನ್ನು 30/11/2022 ಪ್ರಕಟಿಸಲಾಗಿದೆ. ಎರಡನೇ ಮುಂದುವರಿದ ಸುತ್ತಿನಲ್ಲಿ ಸೀಟು ಹಂಚಿಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳು ಶುಲ್ಕ ಪಾವತಿ ಮಾಡಿ ದಿನಾಂಕ 3/12/2022 5:30 ಸಂಬಂಧಿಸಿದ ಕಾಲೇಜಿನಲ್ಲಿ ಪ್ರವೇಶ ಪಡೆಯಲು ಸೂಚಿಸಿದೆ. ನೀವು ನೋಡಿ, ನಾಳೆ ಒಂದು 5:30 ಒಳಗಡೆ ನೀವು ಕಾಲೇಜಲ್ಲಿ ಹೋಗಿ ಅಡ್ಮಿಷನ್ ತಗೋಬೇಕು. ನೋಡಿ, ಇಲ್ಲಿ ಪ್ರವೇಶ ಪಡೆಯಲು ಸೂಚಿಸಿದೆ. 2021 ಸಾಲಿನಲ್ಲಿ ವೈದ್ಯಕೀಯ ಸೀಟುಗಳ ಹಂಚಿಕೆಯಾದ ನಂತರ ಉಳಿಕೆ ಇಂಜಿನಿಯರಿಂಗ್ ಸೀಟುಗಳಿಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಪ್ರಾಧಿಕಾರವು ಎರಡನೇ ಕ್ಯಾಜುವಲ್ ತೆರವು ಹಂತದ ಸೀಟು ಹಂಚಿಕೆಯನ್ನು ನಡೆಸಲಾಗಿದ್ದು, ಪ್ರಸಕ್ತ ಸಾಲಿನಲ್ಲಿಯೂ ಸಹ UGCET 2022 3 ಸುತ್ತುಗಳ ನಂತರ ಉಳಿದಿರುವ ಸರ್ಕಾರಿ ಕೋಟದ ಎಲ್ಲ ಇಂಜಿನಿಯರಿಂಗ್ ಸೀಟುಗಳು ಸೇರಿದಂತೆ ಹಾಗೂ ಇನ್ನಿತರ ಕೋರ್ಸ್ಗಳ ಸೀಟುಗಳಿಗೆ ಮತ್ತು ರದ್ದುಪಡಿಸಿಕೊಳ್ಳುವ ಸೀಟುಗಳಿಗೆ ಹಾಗೂ ವೈದ್ಯಕೀಯ ದಂತವೈದ್ಯಕೀಯ ಸೀಟುಗಳ ಮಾಪಪ್ ಸುತ್ತಿನ ಹಂಚಿಕೆಯ ನಂತರ ಉಳಿಯಬಹುದಾದ ಇಂಜಿನಿಯರಿಂಗ್ ಇನ್ನಿತರ ಸೀಟುಗಳಿಗೆ ಒಂದು ಸುತ್ತಿನ ಸೀಟು ಹಂಚಿಕೆಯನ್ನು ನಡೆಸಲು ದಿನಾಂಕ ವಿಸ್ತರಣೆ ಕೋರಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಲಾಗುವುದು. ಇಲ್ಲಿ ನೋಡಿ, ಮತ್ತೆ ಯಾವೊಂದು ವಿದ್ಯಾರ್ಥಿಗಳದ್ದು ಅಂದರೆ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡಲ್ಲೆಲ್ಲ ಯಾರ್ಯಾರು ಕ್ಯಾನ್ಸಲ್ ಮಾಡ್ಕೊಂಡಿರ್ತಾರೋ ಸೀಟ್ಸ್, ಯಾವೊಂದು ವಿದ್ಯಾರ್ಥಿಗಳಿಗೆ ಸೀಟೇ ಸಿಕ್ಕಿರಲ್ವೋ CET ಕಡೆಯಿಂದ, ಈಗ ಏನೊಂದು KE ಕಡೆಯಿಂದ ಅಲಾಟ್ ಮಾಡ್ತಾರೆ ನಿಮ್ಗೆ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡಲ್ಲಿ, ಅಂಥ ಒಂದು ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ರೌಂಡಲ್ಲಿ ಪಾಲ್ಗೊಳ್ಳೋಕ್ಕೆ ಅವಕಾಶ. ನೋಡಿ, ಇಲ್ಲಿ ಎರಡನೇ ಮುಂದುವರಿದ ಸುತ್ತಿನಲ್ಲಿ ಯಾವುದೇ ಸೀಟು ಹಂಚಿಕೆಯಾಗದೇ ಇರುವ ಅಭ್ಯರ್ಥಿಗಳನ್ನು ಮಾತ್ರ ಮುಂದುವರಿದ ಕ್ಯಾಜುವಲ್ ಸುತ್ತಿಗೆ ಪರಿಗಣಿಸಲಾಗುವುದು. ಯಾವುದೇ ಸೀಟು ಹಂಚಿಕೆಯಾಗದೇ ಇರುವ ಅಭ್ಯರ್ಥಿಗಳು ಅಂತ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದರೆ, ಮತ್ತು ನೋಡಿ, ಅಂಥದ್ದು ಸೀಟು ಹಂಚಿಕೆಯನ್ನು December 12-13 ಪ್ರಾರಂಭಿಸುವ ಸಾಧ್ಯತೆ ಇರುತ್ತದೆ. ಅಂದರೆ ಎಕ್ಸಾಕ್ಟಾಗಿ ಹೇಳಿಲ್ಲ, 12-13 ಒಳಗಡೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಗೈಸ್ ಸದ್ಯಕ್ಕೆ ಅಪ್ಡೇಟ್. ನಿಮ್ಗೆ ಬೇರೆ ಡೌಟ್ ಇದ್ರೂ ಕಮೆಂಟ್ ಮುಖಾಂತರ ತಿಳಿಸಿ. ಸಿಗೋಣ ನೆಕ್ಸ್ಟ್ ವೀಡಿಯೋ.